10 ದಿನಗಳ ಘೋರ ಯುದ್ಧದ ತರವೈ ಭೀಷ್ಮನು ಪರಾಜಿತನಾದನು. ಇನ್ನು ನಮ್ಮ ವಿಜಯ ಸೂರ್ಯನು ಉದಯನಾದಂತೆ ಎಂದು ಭಾವಿಸಿದ್ದೆ. ದ್ರೋಣನ ಚಕ್ರವ್ಯೂಹವನ್ನು ನೋಡಿ ನನ್ನ ಆಸೆಯು ಭಂಗವಾಯಿತು. ವ್ಯೂಹದ ಮಹಾದ್ವಾರದಲ್ಲಿ ಸ್ವತಃ ದ್ರೋಣೆ ಧನುರ್ಧಾರಿಯಾಗಿ ನಿಂತಿರುವನು. ಅವನನ್ನು ಜಯಿಸುವುದು ಸಾಧ್ಯವಿಲ್ಲ. ನಿನ್ನೆ ದಿನ ನಾನು ಪ್ರಯತ್ನಿಸಿ ವಿಫಲನಾಗಿ ಹಿಂದಿರುಗಿದ್ದೇನೆ ಅಣ್ಣ. ಕೃಷ್ಣಾರ್ಜುನರು ಇಲ್ಲಿದ್ದರೆ ಚೆನ್ನಾಗಿತ್ತು. ಅರ್ಜುನನ ವ್ಯೂಹ ಭೇದ ಪದ್ಧತಿಯನ್ನು ತಿಳಿದಿದ್ದನು. ಕೃಷ್ಣಾರ್ಜುನರು ಸಂಸತ್ತರೊಡನೆ ಕಾದಾಡುತ್ತಿರುವರು. ಅವರು ಬೇಗ ಹಿಂದಿರುಗುವಂತಿಲ್ಲ ಅಣ್ಣ. ಜಾಗ್ರತೆಯಾಗಿ ಒಂದು ಉಪಾಯವನ್ನು ಮಾಡು. ಈಗಿದರ ಉಪಾಯವೇನು? ಜಾಗ್ರತೆಯಾಗಿ ಒಂದು ಉಪಯೋಗವನ್ನು ಮಾಡೋಣ. ಇಲ್ಲವೇ ನಮಗೆ ಪರಾಜಯ ಖಂಡಿತ ಖಂಡಿತ ಖಂಡಿತ. ಪರಾಜಯ ಯಾರಿಗೆ ದೊಡ್ಡಪ್ಪ ಪರಾಜಯ? ನಿನ್ನ ಕೈಯ ಈ ಗದೆ ಇರುವಾಗ, ನಮ್ಮ ಪೂಜ್ಯ ತಂದೆಯ ಕಪಿಧ್ವಜವು ರಣರಂಗದಲ್ಲಿ ಹರಡುತ್ತಿರುವಾಗ ಪಾಂಡವರಿಗೆ ಪರಾಜಯವೇ? ಈಗ ನಮಗೆ ಒದಗಿ ಬಂದಿರುವಂತಹ ಆಪತ್ತಾದರೆ ಏನು? ಅಭಿಮನ್ಯು, ದ್ರೋಣನ ಚಕ್ರವ್ಯೂಹವು ಬೆರೆಸುವ ಶಕ್ತಿ ನಮಗಿಲ್ಲ. ವ್ಯೂಹದಿಂದ ರಕ್ಷಿತರಾದ ಕೌರವ ಯೋಧರ ಬಾಣ ಪರಂಪರೆಗಳಿಂದ ನಮ್ಮ ಸೈನ್ಯವು ಹತವಾಗುತ್ತಿರುವುದು. ಇದಕ್ಕೋಸ್ಕರ ಇಷ್ಟೊಂದು ಚಿಂತೆ ಜ್ಯೇಷ್ಠ ಪಿತಾ? ನಾನು ಆ ವ್ಯೂಹವನ್ನು ಭೇದಿಸುವೆನು. ತಮ್ಮ ಅನುಮತಿಗಾಗಿಯೇ ನಾನು ಇಲ್ಲಿಗೆ ಬಂದಿದ್ದು. ಅಭಿಮನ್ಯು ಕುಮಾರ, ನಮ್ಮ ವಂಶದ ಸ್ವರೂಪನು. ಕುಮಾರ, ನಿನ್ನ ಉತ್ಸಾಹದಿಂದ ಅಭಿನಂದಿಸುವನು. ಆದರೆ ಈ ಕೆಲಸವು ನಿನ್ನದಾಗತಕ್ಕದ್ದಲ್ಲ. ಹಾಗೂ ನಾವೆಲ್ಲರೂ ಜೀವಿಸಿದ್ದು ಇದು ಸಾಧ್ಯವಾದ ಕೆಲಸಕ್ಕೆ ನಿನ್ನನ್ನು ಕಳಿಸುವುದು ಲೋಕಾಭಿಮುಖನೆನಿಸದು. ದೊಡ್ಡಪ್ಪ, ನಾನು ಚಿಕ್ಕವನೆಂದು ಈ ರೀತಿಯಲ್ಲಿಯಾ? ನಿಮ್ಮ ಕಣ್ಣ ಮುಂದಿರುವ ಈ ದೇಹವು ಚಿಕ್ಕದಾಗಿರಬಹುದು, ಆದರೆ ಅದರಲ್ಲಿರುವ ಜೀವಜ್ಯೋತಿಯು ಚಿಕ್ಕದಲ್ಲದೆ ಅದು ಕ್ಷಾತ್ರ ತೇಜದ ಚಿರಪ್ರಕಾಶದಿಂದ ಜ್ವಾಲಂಬನವಾಗಿ ಬೆಳಗುತ್ತಿರುವುದು. ಸಾಹಸ ಪ್ರಭಾ ಫಲಕದಿಂದ ಪ್ರತಿಬಿಂಬಿತವಾಗಿ ವಿಜೃಂಭಿಸುತ್ತಿರುವುದು. ಅದು ತನ್ನ ಮಹತ್ ಪ್ರಕಾಶದಿಂದ ಕುರುಕ್ಷೇತ್ರವನ್ನು ಬೆಳಗಲು ಅವಕಾಶವನ್ನು ಕೊಡು. ನನ್ನನ್ನು ಮಗನಾಗಿ ಪಡೆದ ಧನಂಜಯನು ಅಭಿಮಾನದಿಂದ ತಲೆದೂಗಲಿ. ನಮ್ಮ ತಾಯಿಯು ಆನಂದಾಶ್ರವನ್ನು ಸುರಿಸಲಿ. ಯೋಗ್ಯಾನುಸಾರವು ದೊರೆತಾಗ ಧೈರ್ಯದಿಂದ ಹೋರಾಡಿ ಕೀರ್ತಿಶಾಲಿಯಾಗುವುದೇ ಕ್ಷೇತ್ರದ ನಿಯಮ. ಶತ್ರು ಸಂಹಾರಕ್ಕಾಗಿ ಹಿಡಿದ ಖಡ್ಗದಿಂದ ಅಡಿಗೆ ಮನೆಯ ಕಾಯಿಪಲ್ಯಗಳನ್ನು ಕತ್ತರಿಸುತ್ತಾ ಕುಳಿತುಕೊಳ್ಳೋದಲ್ಲ. ನಾನು ತಾಯಿಯ ಗರ್ಭದಲ್ಲಿದ್ದಾಗಲೇ ಚಕ್ರವ್ಯೂಹವನ್ನು ಬೇಯಿಸುವ ಉಪಾಯವನ್ನು ಕಲಿತೇನೆ. ಈಗ ಅವಕಾಶವು ಒದಗಿ ಬಂದಿರ್ಬೋದು. ನನ್ನನ್ನು ನಿರಾಶನನ್ನಾಗಿ ಮಾಡಿಬಿಡ ತಂದೆ. ನನಗೆ ಅನುಮತಿಯನ್ನು ಕೊಡು, ಆಗ ತಿಳಿಯುವೆ ಪಾರ್ಥನ ಮಗನು ಪಾರ್ಥನಂತೆ ಪರಾಕ್ರಮಶಾಲಿ ಎಂಬುದನ್ನು. ಅಗ್ರಜ, ಅಭಿಮನ್ಯನ ಪ್ರಾರ್ಥನೆ ನಿರಾಕರಿಸಬೇಡ. ಈ ವೀರ ಬಾಲಕನ ಉತ್ಸಾಹ ಜಲಚಲವಾಗಲಿ. ನಾನು ಸೈನ್ಯವನ್ನೆಲ್ಲ ತೆಗೆದುಕೊಂಡು ಹೋಗಿ ಈ ಬಾಲಕನಿಗೆ ಸಹಾಯಕನಾಗಿ ನಿಂತಿರುವೆನು. ಅಭಿಮನ್ಯು ವ್ಯೂಹವನ್ನು ಭೇದಿಸಿದೊಡನೆ ನಾವು ಸೈನ್ಯಕ್ಕೆ ಒಳಕ್ಕೆ ನುಗ್ಗಿ ಸೈನ್ಯವೆಲ್ಲ ತುಂಡು ತುಂಡಾಗಿ ಕತ್ತರಿಸಿಬಿಡುವುದು. ಅನಿರೀಕ್ಷಿತವಾಗಿ ಒದಗಿರುವ ಈ ಸಹಾಯವನ್ನು ನಿರಾಕರಿಸಬೇಡಣ್ಣ. ಭೀಮ,
ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಲಿಡನು. ಯುದ್ಧ ರಂಗದಲ್ಲಿ ಒಂದು ಕ್ಷಣವೂ ನೀನವನನ್ನು ಬಿಟ್ಟಿರಲಾರದು. ಧನಂಜಯನ ಪ್ರಾಣ ಪದಕವು ಅಚ್ಚುಳಿಯದೆ ಪುನಃ ಅವನನ್ನೇ ಸೇರಲಿ. ದೊಡ್ಡಪ್ಪ ಕುಮಾರ, ಓ ತರುಣ ವೀರ ಚಕ್ರವ್ಯೂಹ ಭೇದಿಸು, ಓ ತರುಣ ವೀರ ಚಕ್ರವ್ಯೂಹ ಭೇದಿಸು, ಜಲದಿಂದ ಹೋರಾಡಿ ವಿಜಯವ ಸಾಧಿಸು, ಜಲದಿಂದ ಹೋರಾಡಿ ವಿಜಯವ ಸಾಧಿಸು, ಓ ತರುಣ ವೀರ ಚಕ್ರವ್ಯೂಹ ಭೇದಿಸು. ನುಗ್ಗಿ ಬರುವ ಯೋಧರ ರುಂಡಗಳ ಚೆಂಡಾಡಿ, ನುಗ್ಗಿ ಬರುವ ಯೋಧರ ರುಂಡಗಳ ಚೆಂಡಾಡಿ, ಎದುರೊಳಗೆ ಪಾಂಡವರ ಅಭಯ ಧ್ವಜವ ಆರಿಸು, ರಣದೊಳಗೆ ಪಾಂಡವರ ವಿಜಯ ಧ್ವಜವ ಆರಿಸು, ಓಗು ತರುಣ ವೀರ ಚಕ್ರವ್ಯೂಹ ಭೇದಿಸು, ಜಲದಿಂದ ಹೋರಾಡಿ ವಿಜಯವ ಸಾಧಿಸು, ಜಲದಿಂದ ಹೋರಾಡಿ ವಿಜಯವ ಸಾಧಿಸು, ಓಗು ತರುಣ ವೀರ ಚಕ್ರವ್ಯೂಹ ಭೇದಿಸು. ಹೋಗು ಕುಮಾರ, ಜಯಶಾಲಿಯಾಗಿ ಹಿಂದಿರುಗಿ ಬಾ. ದ್ರೋಣ ಚಕ್ರವು ನಿನ್ನ ಪಾಲಿಗೆ ಪುಷ್ಪವಿಭವವಾಗಲಿ. ದೊಡ್ಡಪ್ಪ, ನಿಮ್ಮೆಲ್ಲರ ಆಶೀರ್ವಾದವು ಎನ್ನನ್ನು ವಜ್ರ ಕವಚದಂತೆ ರಕ್ಷಿಸಿಕೊಂಡಿರಲು ಭಯವಿಲ್ಲಿದು. ಹೋಗಿ ಬರುವ ದೊಡ್ಡಪ್ಪ. ಅರೆ ದೊಡ್ಡಪ್ಪ, ಆ ಚಕ್ರವನ್ನು ಬೆಳೆಸಿ ರಣರಂಗವನ್ನು ಅಲ್ಲೋಲ ತಲ್ಲೋಲ ಮಾಡುವ. ನಾವು ಸಮರದಿ ಸೆಣಸುವೆವು, ನಾವು ಸಮರದಿ ಸೆಣಸುವೆವು. ಸಮರದಿ ಸೆಣಸುವೆವು, ನಾವು ಸಮರದಿ ಸೆಣಸುವೆವು, ನಾವು ಸಮರದಿ ಸೆಣಸುವೆವು. ದೊಡ್ಡಪ್ಪ, ಕುಮಾರ, ತೀರತನಂದಯ ತಂದೆಯ ತಂದೆ ಭಯವೇನೆಂಬುದ ನಾಹರಿಯೇ, ತೀರದನಂದಯ ಎಣ್ಣೆಯ ತಂದೆ ಭಯವೇನೆಂಬುದ ನಾಹರಿಯೇ, ಜಲಕಿಸಿ ತತ್ವರಗೊಳಿಸಿ ಶಕ್ತಿಯ ಜಲಕಿಸಿ ತತ್ವರಗೊಳಿಸಿ ವೀರಾಗುಣಿಯನ್ನ ಮೆರವೆ, ವೀರಾಗುಣಿಯನ್ನ ಮೆರವೆ. ಸಮರದಿ ಸಣಿಸುವೆವು, ನಾವು ಸಮರದಿ ಸೆಣಸುವೆವು, ನಾವು ಸಮರದಿ ಸೆಣಸುವೆವು. ರುದ್ರನ ಮೆಚ್ಚಿಸಿ ಪಾಶುಪ ಸ್ವಲ್ಪ ಪಡೆದ ವೀರ ಸುತ ನೀನು, ರುದ್ರನ ಮೆಚ್ಚಿಸಿ ಪಾಶುಪ ಸ್ವಲ್ಪ ಪಡೆದ ವೀರ ಸುತ ನೀನು. ಮರವು ಮಳೆಗರಲ್ ಗಣವು ಗಣವು ಸಮರದಿ ಸೆಣಸುವೆವು, ನಾವು ಸಮರದಿ ಸೆಣಸುವೆವು, ನಾವು ಸಮರದಿ ಸೆಣಸುವೆವು, ನಾವು ಸಮರದಿ ಸೆಣಸುವೆವು. ವಸಂತ ಮಾಸ ದಿವಸ ರಾಗಮನದಲ್ಲಿ ತಂಗಳಿಯಲ್ಲಿ
ನಂತರ ನನ್ನನ್ನೇ ಧ್ಯಾನಿಸುತ್ತಾ ನಿಂತಿರುವುದು ನೀನೇನಾ? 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 ನೀನೇ ನನ್ನನ್ನು ನೆನೆಸುತ್ತಿರೆ, ನೀನೇ ನನ್ನನ್ನು ಸ್ಮರಿಸುತ್ತಿರೆ, ನೀನೇ ಪ್ರಿಯಾ, ಕನ್ನ ಸೊಳ್ಳಗೆ ವಸನೆದಿಲ್ಲೆಯೇ, ಆನೆಯೊಳಗೆ ವಸನವೇ. ಸೊಳ್ಳಗೆ ವಸನೆದಿಲ್ಲೆಯೇ, ಆನೆಯೊಳಗೆ ವಸನಸೆ. ಕನಸೋ ನನಸೋ ವೈಷ್ಣವಿ ಮಾಯ, ಓ, ಕನಸೋ ನನಸೋ ವೈಷ್ಣವಿ ಮಾಯ, ತಿಳಿಯೋ ತಿಳಿಯ ಮಾಯ ಆಹಾ. ಪ್ರಿಯಾ, ತಿಳಿದೋ ತಿಳಿಯ ಮಾಯ ಮನದ. ನೀನೇ ನನ್ನನ್ನು ನೆನೆಸುತ್ತಿರೆ, ನೀನೇ ನನ್ನನ್ನು ಸ್ಮರಿಸುತ್ತಿರೆ, ನೀನೇ ನನ್ನ ಒಳಗೆ ವಸನೆಯಿಲ್ಲವೇ, ಆನೆಯೊಳಗೆ ವಸನಸೆ. ಆಹಾ. ಕನಸೊಳಗೆ ವಸನೆಯಿಲ್ಲವೇ, ಆನೆಯೊಳಗೆ ವಸನಸೆ. ಕನಸೋ ನನಸೋ ವೈಷ್ಣವಿ ಮಾಯ, ಪ್ರಿಯತಮ, ನಾನು ನನ್ನ ಹೃದಯಾದಿದೇವನ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೆ. ಆಹಾ. ಅದು ಇಂದು ಲಭಿಸಿತು ಪ್ರಿಯ. ಪುಣೇಶ್ವರಿ, ನಿನ್ನ ದೇವನ ದರ್ಶನವನ್ನೇನು ಹೊಂದಿದೆ, ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲಿ ನೀನು ಏನನ್ನು ಸಿದ್ಧಪಡಿಸಿರು ಹೇಳಿ ನೋಡೋಣ. ಪ್ರಿಯತಮ, ಪುಣೇಶ್ವರಿ, ನಾನು ನನ್ನ ಸರ್ವಸ್ವವನ್ನು ಅರ್ಪಿಸಿರುವೆನು. ಇನ್ನು ನನ್ನದಾಗಿ ನುಡಿದಿದೆ ನಿನ್ನ ಹೃದಯದ ಪ್ರೇಮ. ಆಹಾ, ಅದು ಮೊದಲಿಂದಲೂ ನಿಮ್ಮದೇ. ಅದನ್ನು ಪುನಃ ನೀಡುವ ಅಗತ್ಯವಿಲ್ಲ ಪ್ರಿಯ. ಪುಣೇಶ್ವರಿ, ಪ್ರಿಯತಮ, ವಸಂತನಾಗಮಕ್ಕೆ ಆಹಾ, ಹೋಗಿಲೆ ಗಾಯನವು, ಹೋಗಿಲೆ ಗಾಯನಕ್ಕೆ ವಸಂತನಾಗಮನವು. ವಸಂತನಾಗಮಕ್ಕೆ ಹೋಗಿಲೆ ಗಾಯನಕ್ಕೆ
ಮದನಿ ಮಗರಿಸ ಗರಿ ಸರಿ ಸರಿ ಸಾರಿ ಗರಿ ದಪ ಗರಿ ಸರಿ ಸರಿ ಸಾರಿ ಗರಿ ದಪ ಗಮ ಪನಿಸ ಗಮ ಪನಿಸ ಗಿರಿಯಿಂದ ದಾರಿ ದಾರಿ ಜಲಪಾತ ಬಿಸೇರಿ ಜಲಪಾತ ರೂಪದಿ ಬಂದರೆ ಆರೋಹಣ ಪ್ರಿಯತಮ ಸುಸ್ವರ ಸಂಗೀತದ ಗಾನ ಮಧುರವಾಗಿ ಸುಸ್ವರ ಸಂಗೀತದ ಗಾನ ಮಧುರವಾಗಿ ಆಹಾ ನಿನ್ನ ನೋಡಲು ಪ್ರಿಯತಮ ಪರಮೇಶ್ವರಿ ಹಾ ನಿನ್ನ ಸೇರಲು ಆಹಾ ವಸಂತ ನಾಗಮಕ್ಕೆ ಕೋಗಿಲ ಗಾಯನವು ಕೋಗಿಲ ಗಾಯನಕ್ಕೆ ನಾದ ಮಧುರವಾಗಿ ಸುಸ್ವರ ಸಂಗೀತದ ನಾದ ಮಧುರವಾಗಿ ಪ್ರಿಯತಮ ಪರಮೇಶ್ವರಿ ನಾನಿನ್ನ ಸೇರಲು ಪ್ರಿಯತಮ ಪರಮೇಶ್ವರಿ ವಸಂತ ನಾಗಮಗೆ ಕೋಗಿಲೆ ಗಾಯನವು ಕೋಗಿಲೆ ಗಾಯನಕ್ಕೆ ವಸಂತ ನಾಗಮ ನಾನು ವಸಂತ ನೀನೆ ಕೋಗಿಲೆ ನಾನು ವಸಂತ ಆಹಾ ಲಲಲಲಲಲಲಲಲಲಲಲ ಪ್ರಿಯತಮ ನಾನು ಅದನ್ನು ಬಲ್ಲೆನು ಪ್ರಾಣೇಶ್ವರಿ. ಆದರೆ ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮವನ್ನು ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಆಸೆ ಉತ್ತರ. ಆಹಾ ವಸಂತದ ಬಳ್ಳಿಯು ದಿನ ದಿನದ ಹೊಸದಾದ ಹೂಗಳಿಂದ ಪ್ರಕೃತಿಯನ್ನು ನಲಿಸುವುದು. ಸರ್ವಸಾಕ್ಷಿಯಾದ ಸೂರ್ಯನು ಹೊಸದಾದ ಕಾಂತಿಯಿಂದ ಈ ಜಗತ್ತನ್ನು ಬೆಳಗವನು. ಹಿಂದಿನ ಆನಂದವು ನಾಳಿನ ದುಃಖದ ಬೀಜ, ಆಹಾ ನಾಳಿನ ದುಃಖವು ಮುಂದಿನ ಆನಂದದ ಮೂಲ. ಪ್ರೇಮ ವಿಚಾರವೂ ಹಾಗೆ. ಹೇಗೆ ಪ್ರಿಯತಮ? ವಿರಹದಿಂದ ಸಮ್ಮಿಳನ, ಸಮ್ಮಿಳನದಿಂದ ಪುನಃ ವಿರಹ, ಆಹಾ ವಿರಹ ಮತ್ತು ಸಮ್ಮಿಳನ ಈ ಉಭಯ ಭಾವನೆಗಳ ಆಕರ್ಷಣೆ ವಿಕರ್ಷಣೆಗಳೇ ಪ್ರೇಮ ಸಜೀವ ಪರಮೇಶ್ವರಿ. ನಿನ್ನೆ ದಿನ ನಾವು ವಿಯೋಗದ ದುಃಖದಿಂದ ತಪ್ತರಾಗಿದ್ದೆವು. ಈ ದಿನ ಸಮ್ಮಿಳಿತರಾಗಿ ಪುನಃ ನಿನ್ನ ಪ್ರೇಮವನ್ನು ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಆಸೆ ಉತ್ತರ. ದೇವರ ಪೂಜೆಯನ್ನು ಬಯಸಿದಾಗ ಭಕ್ತಳಾದ ನಾನು ನಿರಾಕರಿಸುವುದೇನು? ಪ್ರೇಮದ ವಿಚಾರದಲ್ಲಿ ಮಹಾ ಪಂಡಿತರಂತೆ. ಹೀಗೆ ಬನ್ನಿ ಪ್ರಿಯತಮ, ಈ ಪೀಠವನ್ನು ಅಲಂಕರಿಸಿ ನನ್ನ ಪ್ರೇಮವನ್ನು ಸ್ವೀಕರಿಸಿ ಪ್ರಿಯ. ನೆಲ್ಲ ನಿನಗೆ ಬಿಡುವುದೇ
ಬಿಡು ಮೌನ ಬಯಸಿರುವೆ ಬಿಡು ಮೌನ ಬಯಸಿರುವೆ ಅಲ್ಲವೇ ಪ್ರಿಯತಮ ಪ್ರಾಣೇಶ್ವರಿ ಅಲ್ಲವೇ ಪ್ರಿಯ ಮನಸ್ಸೋತಿನ ಬಯಸಿರುವೆ ಮನಸ್ಸೋತಿನೋ ಪ್ರಾಣೇಶ್ವರಿ ಬಾಬಳಿಗೆ ಪ್ರಿಯತಮ ಪ್ರಾಣೇಶ್ವರಿ ಅಲ್ಲಿ ನೋಡಿ ಸ್ವಾಮಿ ಎಲ್ಲಿ ಅಲ್ಲಿ ಕಾಣುತ್ತಿರುವೇನು ಹಾ ಕಾಣುತ್ತಿದೆಯೇನು ಕಾಣುತ್ತಿದೆ. ಎಲ್ಲಿ ತೋರಿಸಿ ಅಲ್ಲಿ ಕಾಣುತ್ತಿರುವುದು ಆ ಮೋಡ ಬಾನಲ್ಲಿ ನೀನಾಡುತ್ತಾ, ನಿನಗಾಗಿ ನಾವೆಂದು ನೋಡಿರುತ್ತಾ, ನಲ ನಿನ ಸಂದೇಶವ ನನಗೇನು ಹೇಳದೆ, ನನಗೇನು ಹೇಳದೆ. ಪ್ರಿಯ, ಪ್ರಾಣೇಶ್ವರಿ ನನ್ನಲ್ಲಿ ಬೇಸರವೇನು? ಬೇಸರ ನಿಜವಾಗಿಯೂ? ನಿಜವಾಗಿ ಆಹಾ, ಓ ನಲ್ಲನೆ ಸವಿ ಮಾತುಂಗ ನುಡಿದೆಯ, ನಾನು ನನು ನುಡಿಯಲಿ ನಲ್ಲ ತಿಳಿದೆಯ, ನಾನಿನ್ನ ಬಿಡೆನು ಎಂದಿಗೂ, ಈ ಜೀವ ನಿನದೇ ಎಂದಿಗೂ. ಪ್ರಿಯ, ಪ್ರಾಣೇಶ್ವರಿ ಸಂತೋಷವಾಯಿತೇನು? ಸಂತೋಷ ನಿಜವಾಗಿಯೂ? ನಿಜವಾಗಿ ಆಹಾ, ಮನಸ್ಸೋತೆನು ನನ್ನ ನಿನಗೆ ಬಿಡುಮೌನ ಬಾಲ, ಬಯಸಿರುವೆ ಬಿಡುಮೌನ ಬಾಲ, ಬಯಸಿರುವೆ ಮನಸ್ಸೋತೆನು ನನ್ನ. ಉತ್ತರ ಪ್ರಿಯತಮ, ನಿನಗೆ ಸಂತೋಷವೇ? ಇಲ್ಲ ಸ್ವಾಮಿ, ಬೇಸರವಾಯಿತು. ಏಕೆ? ಪ್ರಾಣೇಶ್ವರಿ ದೇವರು ಪ್ರಿಯ? ಪ್ರಸನ್ನನಾಗಿ ತನ್ನ ಪಾರ್ಶ್ವದಲ್ಲಿ ಸ್ಥಾನ ಕೊಟ್ಟಿರುವನು, ಬಂದು ಕುಳಿತುಕೊಳ್ಳಬಲ್ಲ. ಕುಳಿತುಕೊಳ್ಳಿ ಪ್ರಿಯ. ಏನಿಂತಹ ಮುಖಭಂಗಿ? ನನ್ನಿಂದ ಏನಾದರೂ ಅಪರಾಧವಾಯಿತೇನು? ಉತ್ತರ ಹೇಳಿ ಪ್ರಿಯ. ಈ ದಿನ ನಾನು ಚಿತ್ರರಂಗದಲ್ಲಿ ಒಂದು ಮಹತ್ ಕಾರ್ಯವನ್ನು ಕೈಗೊಳ್ಳಬೇಕು. ನಿನ್ನ ಈ ಪ್ರೇಮದ ಆರೋಹಣೆಯನ್ನು ಸನ್ಮಾನಿಸಲು ನನಗೆ ಸಮಯವಿಲ್ಲ, ಏನು ಮಾಡಲಿ? ಆಹಾ, ಈ 4 ದಿನಗಳಿಂದ ಯುದ್ಧದಲ್ಲಿ ನಿರಂತರಾಗಿದ್ದೀರಿ. ಈ ದಿನವಾರು ನನ್ನೊಡನೆ ಸಂತೋಷದಿಂದ ಕಾಲವನ್ನು ಕಳೆಯಬಾರದೇನು? ಉತ್ತರ ಪ್ರಿಯತಮ, ಪ್ರಿಯ, ನಿನಗೆ ಆಹಾ, ಏನ ಹೇಳಲೇ? ಪ್ರಾಣೇಶ್ವರಿ ಪ್ರಿಯತಮ, ಹೃದಯ ರಾಣಿಯೇ
ಏನ ನೀಡಲಿ ಗಣೇಶ್ವರಿ ಪ್ರಿಯ ಗಾನ ಕೋಗಿಲೆ ನಿನಗೆ ಹೃದಯ ರಾಣವೇ ನಿನಗೆ ರಾಗ ಸಂಗಾಟನ ರಾಣಿಯೋ ನೀನೋ ರಾಗ ಸೌಂದರ್ಯವೋ ಆಭರಣವೇನೋ ಉಂಡಿಸಿದೆ ನಮಿಸಿದೆ ಪ್ರಾಣೇಶ್ವರಿ ಆಸಕ್ತಿ ಸೋಪಾನ ಸುಂದರಾಂಗ ಪ್ರಾಣೇಶ್ವರಿ ಪ್ರಿಯತಮ ಪ್ರಿಯತಮ ಪ್ರಾಣವಲ್ಲಭ ಪ್ರಾಣವಲ್ಲವೇ ಹೃದಯ ರಾಧನೆ ಹೇಳಲಿ ಎನ್ನಲಿ ವೇಳೆ
ಪ್ರಿಯತಮ, ಈ ದಿನ ನಾನು ಯುಧಿಷ್ಠಿರ ರಾಜೇಂದ್ರದಿಂದ ಅಪ್ಪಣೆ ಪಡೆದು ಯುದ್ಧಕ್ಕೆ ಹೊಡೆದು ಅನ್ನು ನಗುಮುಖದಿಂದ ಕಳಿಸಿಕೊಡು ಪ್ರಾಣೇಶ್ವರಿ. ಪ್ರಿಯತಮ, ತಾವು ಯುದ್ಧಕ್ಕೆ ಹೋಗುವಾಗ ನನ್ನನ್ನು ಸಹ ನಿಮ್ಮ ಸಂಗಡ ಕರೆದುಕೊಂಡು ಹೋಗಿ ಹಿಂದೆ ನಿಮ್ಮ ತಂದೆಯ ಲಗ್ನ ಕಾಲದಲ್ಲಿ ಅತ್ತೆಯವರು ಕೂಡ ಸಹಾಯ ಮಾಡಿದರಂತೆ. ಅದರಂತೆ ನಾನು ನಿಮ್ಗೆ ಸಹಾಯಕಳಾಗುವೆನು ಪ್ರಿಯ. ಪ್ರಾಣೇಶ್ವರಿ, ಆ ದಿನ ತಾಯಿಯು ಉಪಾಯವಿಲ್ಲದೆ ಅಸ್ತ್ರಧಾರಣ ಮಾಡಬೇಕಾಯಿತು. ಆಹಾ. ಆದರೆ ಯುದ್ಧರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ. ಯುದ್ಧಕ್ಕಾಗಿ ಹೊಸ ಬಿಲ್ಲನ್ನೇ ತಂದಂತಿದೆ ಆಹಾ, ಅಲ್ಲವೇ ಪ್ರಿಯ? ನೀವೊಂದ್ಸರಿ ಪ್ರಯೋಗ ಮಾಡಿ. ಇದೊಂದು ಬಾರಿ ಎದೆಗೇರಿಸಿ ನೋಡಲೇನು? ಹಾ, ಹೇರಿಸಿ. ಹಾಗಲ್ಲ, ಹೀಗೆ ಎದೆಗೇರಿಸಿ ನೋಡಲೇನು? ಹೀಗೆ ಎದೆಗೇರಿಸಿ ನೋಡಲೇನು? ಎದೆ ಏರಿಸಿ ನೋಡಿ, ಎದೆಗೆ ಏರಿಸಿ. ಪ್ರಾಣೇಶ್ವರಿ, ಪ್ರಿಯತಮ, ಈ ಕೋಮಲವಾದ ಕೈಗಳಿಗೆ ಹಾ, ಯೋಗ್ಯವಾದ ಕಾರ್ಯವಿದಲ್ಲ. ಆಹಾ. ಅನಂಗ ರಾಜ್ಯಲಕ್ಷ್ಮಿ, ಪ್ರಿಯತಮ, ನಿನ್ನ ಸಖಿಯರು ಕೊಯ್ದದಿಂದ ಹೂಗಳಿಂದ ಎದೆಯೇರಿಸಿ ರೂಪುಗೊಂಡ ರತಿ, ಎದೆರಿಸಲೇನು? ಎದೆಯೇರಿಸಿ ರೂಪುಗೊಂಡ ರತಿ ಮನ್ಮಥ ಶಾಯಿನಿ, ಹಾ, ಮನ್ಮಥ ಶಾಯಿನಿ, ಹೇಳಿ ಪ್ರಿಯ. ನನ್ನ ಈ ಹೃದಯದಲ್ಲಿ ನನಗೆ ಆಸೆ ಕೊಡು. ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಒಂದೇ ಉಸಿರಿನಲ್ಲಿ ಅದೆಷ್ಟು ಪ್ರೇಮದ ಮಾತುಗಳು. ಸಾಕಿ ವಿನೋದ ಸರೋಜಾನನ, ನಾ ಬಲ್ಲೆಯ ನಿನ್ನ ಪ್ರೇಮಾಂಜನ, ಪ್ರೇಮಾಂಜನ, ಪ್ರೇಮಾಂಜನ. ಸಾಕಿ ವಿನೋದ ಸರೋಜಾನನ, ನಾ ಬಲ್ಲೆಯ ನಿನ್ನ ಪ್ರೇಮಾಂಜನ, ಪ್ರೇಮಾಂಜನ, ಪ್ರೇಮಾಂಜನ. ಏಕಾಂಗಿಯಾಗಿ ಕಂದೆಯ ನೀಗಿ ಹೋಗಲ್ ಕದೆ ಪ್ರೀತಿಯು ಕಣಿನ. ಏಕಾಂಗಿಯಾಗಿ ಕಂದೆಯ ನೀಗಿ ಹೋಗಲ್ ಕದೆ ಪ್ರೀತಿಯು ಕಣಿನ. ಸಾಗಿ ವಿನೋದ ಸರೋಜಾನನ, ನಾ ಬಲ್ಲೆಯ ನಿನ್ನ ಪ್ರೇಮಾಂಜನ, ಪ್ರೇಮಾಂಜನ, ಪ್ರೇಮಾಂಜನ. ನೀರಾಜ ನೇತ್ರೆ ಕೋಪವೇ, ಆಹಾ. ನೀರಾಜ ನೇತ್ರೆ ಕೋಪವೇ, ಆನಂದವಾಗಿ ಕಾರುಣ್ಯಶೀಲೆ ಕೋಮಲಬಾಲೆ, ಆಹಾ. ಕಾರುಣ್ಯಶೀಲೆ ಕೋಮಲಬಾಲೆ, ಸಂಗಮಕ್ಕೆ ತಿಂದು ಆಹಾ. ಕೋಮಲಬಾಲೆ, ಕಾರುಣ್ಯಶೀಲೆ ಸಂಗಮಕ್ಕೆ ತಿಂದು ನೀರಾಜ ನೇತ್ರೆ ಕೋಪವೇ, ಆನಂದವಾಗಿ ನಾರಿಯ ಕೋಪ ತಾಳಿದೆ ರೂಪ, ನಾರಿಯ ಕೋಪ ತಾಳಿದೆ ರೂಪ, ಸಂಭ್ರಮದೊಳೆನ್ನ ಚಾತುರ್ಯವ ತೋರಿ. ಅಲ್ಲವೇ ಪ್ರಿಯ? ಸಂಭ್ರಮದೊಳೆನ್ನ ಚಾತುರ್ಯವ ತೋರಿ. ವೀರಸತಿ, ವೀರಸತಿ, ವೀರಸತಿ ಎಂದೀಗ ನಾಟುವಿಕೆ. ಸಾಕಿ ವಿನೋದ ಸರೋಜಾನನ, ನಾ ಬಲ್ಲೆಯ ನಿಮ್ಮ ಪ್ರೇಮಾಂಜನ, ಪ್ರೇಮಾಂಜನ, ಪ್ರೇಮಾಂಜನ. ಸಾಕಿ ವಿನೋದ ಸರೋಜಾನನ, ಸರೋಜಾನನ, ಸರೋಜಾನನ. ಪರಮೇಶ್ವರಿ, ಇದು ಉಪವಾಸದ ಸಮಯವಲ್ಲ ಉತ್ತರ. ಘೋರ ಯುದ್ಧವು ಒದಗಿ ಬಂದಿರುವುದು. ಈಗಲೂ ನೀನು ನಗುತ್ತಿರುವೆ, ಅಥವಾ ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರೆಂದು ತೋರುವುದು. ಘೋರ ಯುದ್ಧವನ್ನು ನಿರ್ಮಿಸಿದ ಹೃದಯಹೀನನಾದ ವಿಧಿಯೇ ಬೇರೆ. ಹಾಸ್ಯಮಯ್ಯು ಗಾನಮಯ್ಯಾದ ಈ ಉತ್ತರ ನಿರ್ಮಿಸಿದ ಕಲಾವಿದನ ವಿಧಾತನೇ ಬೇರೆ. ಆಹಾ. ಒಂದಕ್ಕೊಂದು ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚದ ಉತ್ತರ. ಹಾಗಲ್ಲ ಪ್ರಿಯ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರ ಉತ್ತರೆಯನ್ನು ನಿರ್ಮಿಸಿರುವನು.
ಇದುವರೆಗೂ ಗಾನಮಯಿ ಹಾಸ್ಯಪ್ರಿಯಾದ ಒಬ್ಬ ಉತ್ತರೆಯನ್ನು ನೋಡಿದಿವಿರಿ. ಇನ್ನು ಮುಂದೆ ವೀರಾಂಗ್ನಿಯಾದ ವೀರಸತಿಯಾದ ಮತ್ತೊಬ್ಬ ಉತ್ತರೆಯನ್ನು ನೋಡಿರಿ ಪ್ರಿಯ. ಹೋಗು ತರಣವೀರ, ಯುದ್ಧವು ಕ್ಷತ್ರಿಯ ಧರ್ಮ, ಆ ಧರ್ಮ ನೀನು ಪಾಲನೆ ಮಾಡು. ಸಂತೋಷವಾಗಿ ನನ್ನನ್ನು ಕಲ್ತ್ಕೊಡಬಲ್ಲೆಯಾ? ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲ? ಇಲ್ಲ ಪ್ರಿಯ, ದುಃಖಿಸುವುದಿಲ್ಲ. ದುಃಖವನ್ನು ಮನಸ್ಸಿನಲ್ಲಿ ಮುಚ್ಚಿಟ್ಟುಕೊಂಡು ಮುಖದಲ್ಲಿ ಹಾಸ್ಯವನ್ನು ಸೂಚಿಸುವಿನು. ಪ್ರಿಯ ನಸುನಾಚಿನ ನಿವಾ ಚಂಚಲೆ ಸಖಿ ತೋಳಿಂದ ನಾನಿನ್ನ ಬಳಸಲೆ ಪ್ರೇಮ ಬಣ್ಣದ ಹೋಗಿಲೆ ನಸುನಾಚಿನ ನಿವಾ ಚಂಚಲೆ ಸಖಿ ತೋಳಿಂದ ನಾನಿನ್ನ ಬಳಸಲೆ ಪ್ರೇಮ ಬಣ್ಣದ ಹೋಗಿಲೆ ಸುಖ ಸವಿ ಪ್ರೇಮ ಕನ್ನಡ ಪ್ರಿಯತಮ, ನಾನು ನೋಡ್ತಿರುವುದು ಹೇಗನ್ನು ಈಶ್ವರ? ಸ್ವರ್ಣದ ಪುತ್ತಳಿಕೆಯಲ್ಲಿ ಶಿರೀಷದ ಮಾರ್ಧವ, ಸಂಪಿಗೆಯ ಗಂಧದ ಮಲ್ಲಿಗೆಯಲ್ಲಿ ಸ್ವರ್ಗದ ಮಾಧುರ್ಯ. ಈಗ ಸಂಸಾರದ ದುಃಖದ ಮಧ್ಯೆ ಸ್ವರ್ಗದ ಆನಂದ ಕೇಳಿ ಧನ್ಯವುತ್ತರ ಧನ್ಯ. ನೀನು ಆರ್ಯಾರಥದಲ್ಲಿ ನಾರಿರತ್ನಾಳು, ನೀವು ಕ್ಷತ್ರಿಯತ್ನ. ಯುದ್ಧವು ನಿಮ್ಮ ಗೌರವ ಕೀರ್ತಿ ಸಂಪತ್ತಲ್ಲವೇ? ಪ್ರಿಯ ಸಖಿದ
ಬಾ ನಾನು ಈಗ ಭೀಮಸೇನ, ದುರ್ಯೋಧನನು ವೈಸಂಪ ಸರೋವರದಲ್ಲಿ ಅಡಗಿ ಕುಳಿತಿರುವನು, ಕೂಗು ಬರುವನು. ದುರ್ಯೋಧನ, ದುರ್ಯೋಧನ, ಏ ದುರ್ಯೋಧನ! 11 ಅಕ್ಷೋಹಿಣಿ ಸೈನ್ಯ ಬಲವನ್ನು ನಾಶ ಮಾಡಿದೆ. ಭೀಷ್ಮ, ದ್ರೋಣ, ಕರ್ಣ, ಶಲ್ಯ ಮುಂತಾದ ಮಹಾರಥಿಕರು ಯುದ್ಧ ಮಾಡಿ ನಿನಗಾಗಿ ಸತ್ತರು. ಶೇಖನಿ ಅಂತ ನರಹದಮನು ಕ್ಷಣಕಾಲದಲ್ಲಿ ಹೋರಾಡಿ ಸತ್ತನು. ವೈಶಂಪಾಯ ಸರೋವರದಲ್ಲಿ ಅಡಗಿ ಕುಳಿತಿರುವ ಎದ್ದು ಬಾ, ಎದ್ದು ಬಾ ದುರ್ಯೋಧನ! ವಿರಾಟನ ಮನೆ ಅಡಿಗೆ ಬಟ್ಟಂಗೆ ಈ ವೀರ ಹೃದಯನ್ನು ನೀನೇನು ಬಲ್ಲೆಯೋ? ಯುಧಿಷ್ಠಿರ, ನಾನು ಪ್ರಾಣ ಭಯದಿಂದ ಇಲ್ಲಿ ಸರೋವರದಲ್ಲಿ ಅಡಗಿ ಕುಳಿತಿರುವೋ ಸಮಗ್ರ ವಿಕ್ರಮದಿಂದ ಕೊನೆಯ ಸಾರಿ ಕಾದುವ ಮೊದಲು ವಿಶ್ರಾಂತಿಯನ್ನು ಬಯಸು. ಉತ್ತಮ ಉತ್ತಮ ದುರ್ಯೋಧನ. ಧರ್ಮರಾಜ್ಯ, ನಾನು ನಿಮ್ಮನ್ನು ಇದಕ್ಕೆ ಕರೆಯುವೆನು. ಒಬ್ಬೊಬ್ಬರಾಗಿ ಬಂದರೆ ಸರಿ, ಇಲ್ಲ ಸೈನ್ಯ ಸಮೇತವಾಗಿ ಬಂದರೆ ಸರಿ, ನಿಮ್ಮೆಲ್ಲರೆಡೆಯನ್ನು ಹೋರಾಡುವೆನು. ಭೀಮಸೇನ, ಇದು ನಿನ್ನ ಯುದ್ಧದ ಆಹ್ವಾನ. ದುರ್ಯೋಧನಿಗೆ ಏನೆಂದು ಉತ್ತರ ಕೊಡುವೆ? ಅದನ್ನು ಕೇಳುವ ಅಗತ್ಯವಿಲ್ಲ ವಾಸುದೇವ, ಅದನ್ನು ಕೇಳುವ ಅಗತ್ಯವಿಲ್ಲ. ನಾನು ಇಷ್ಟು ದಿನವೂ ಅದಕ್ಕಾಯೇ ಕಾದುಕೊಳ್ಳುತ್ತಿದ್ದೇನು. ಭೀಮಸೇನ, ಈ ದುರ್ಯೋಧನ ವಧಿಸಬಲ್ಲೆ ಆದರೆ, ಸಮಗ್ರ ಪ್ರವೇಶಿತ ಆದರೆ ಸಕಲ ಸಂಪದವು ನಿನ್ನದಾಗುವುದು. ದುರ್ಯೋಧನ, ದುರ್ಯೋಧನ,
ಈ ಭೀಮನನ್ನು ಒಲಿಸಿದ್ದೆ ಆದರೆ ಅಖಂಡ ಚಕ್ರೋಧಿ ಕೀರ್ತಿಯನ್ನು ಪಡೆಯುವೆ. ಯುದ್ಧ ಮಾಡೋರು ಕಾದರು, ಯುದ್ಧ ಮಾಡು. ಗದೆ ಬಿಡಿ ಕೆಳಗೆ. ಭೀಮನನ್ನು ರಕ್ಷಿಸುವ ವಾಸುದೇವ. ಸ್ವಲ್ಪ ಹೊತ್ತು ಸುಮ್ಮನಿದ್ದು ಧರ್ಮನಂದನ. ಈಗ ನನ್ನ ಆಘಾತವನ್ನು ಸೈರಿಸಿಕೋರವ. ಪಾಪ ದುರ್ಯೋಧನ, ನಿರಾಶನಾಗಬೇಡ ಭೀಮ. ದುರ್ಯೋಧನಿಗೆ ತೊಡೆ ತೊಟ್ಟಿ ಕಾಳಗ ಮಾಡುವಂತೆ ಹೇಳು. ನೀನು ಎದೆಮಟ್ಟಿ ಕಾಳಗ ಮಾಡು. ಈಗ ನೆನಪಿಗೆ ಬಂದಿತ್ತು ವಾಸುದೇವ. ದುರ್ಯೋಧನ, ಈ ಭೀಮನ ಆಘಾತವು ನಿಶ್ಚಯವಾಗಿ ನಡೆಯುತ್ತದೆ. ಸರಿಸಿಕೋ. ಯಾರು? ವಿಧಿಷ್ಠರೇ. ಅನೇಕ ದಾನ ಧರ್ಮಗಳನ್ನು ಮಾಡಿದೆನು, ಯಾಗ ಯಜ್ಞಗಳನ್ನು ಮಾಡಿದೆನು. ಪುಣ್ಯ ನನ್ನ ಯೋಗದಿಂದ ವಿಧಿಯಾದ ಭೂಮಿಯನ್ನು ತೆಗೆದುಕೊಂಡು ರಾಜ್ಯವಾಳು. ಗಾಳಿಯ ಪಟದಂತೆ ನಾನಯ್ಯ ಆಡಿಸೋ ಸೂತ್ರಧಾರಿ ನೀನಯ್ಯ. ಒಳಗಿನ ಕಣ್ಣನು ತೆರೆಸಿದೆಯೋ ಗೀತೆಯ ಮರ್ಮವ ತಿಳಿಸಿದೆಯೋ. ಒಳಗಿನ ಕಣ್ಣನು ತೆರೆಸಿದೆಯೋ ಗೀತೆಯ ಮರ್ಮವ ತಿಳಿಸಿದೆಯೋ. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಹೇ ಕೃಷ್ಣ, ಹೇ ಹೇಳಿದ ನೀತಿಯ ಕೇಳದೆ ಹೋದೆ, ಕೇಳಿ ನಡೆಯದೆ ಅವಿವೇಕಿಯಾದೆ. ಎಲ್ಲವೂ ನಾನು ನನ್ನದು ಎಂದು ನಂಬಿದೆ ನಯ್ಯೋ ಶಾಶ್ವತವೆಲ್ಲ ಎಲ್ಲ ಸುಳ್ಳು, ಎಲ್ಲವೂ ಸುಳ್ಳು. ಉಳಿಯುವುದೊಂದೇ ದಾನ ಧರ್ಮ ತಂದು ನೀಡಿ. ನಾನೇ ಎಂಬ ಭಾವ
ನಾಶವಾಯಿತು. ಎಂಬ ನೀತಿ ನಿಜವಾಯಿತು. ಹೇ ಕೃಷ್ಣ, ಹೆಂಡತಿ ಮಕ್ಕಳು ಬಂಧು ಬಳಗ ರಗಭೋಗಗಳ ವೈಭೋಗ. ಕಾಲನು ಬಂದು ಬಾಯಲ್ದಾಗ ಹೋಗವು ಶೂನ್ಯ ಚಿತೆಯರಿದಾಗ ಎಲ್ಲ ಶೂನ್ಯ, ಎಲ್ಲವೂ ಶೂನ್ಯ. ಉಳಿಯುವುದೊಂದೇ ದಾನ ಧರ್ಮ ತಂದ ಪುಣ್ಯ. ನಾನೇ ಎಂಬ ಭಾವ ನಾಶವಾಯಿತು. ನೀನೇ ಎಂಬ ನೀತಿ ನಿಜವಾಯಿತು. ನಾನೇ ಎಂಬ ಭಾವ ನಾಶವಾಯಿತು. ನೀನೇ ಎಂಬ ನೀತಿ ನಿಜವಾಯಿತು. ಒಳಗಿನ ಕಣ್ಣನು ತೆರೆದಿದೆಯೋ, ಗೀತೆಯ ಮರ್ಮವ ತಿಳಿಸಿದೆಯೋ. ನಾನೇ ಎಂಬ ಭಾವ ನಾಶವಾಯಿತು. ನೀನೇ ಎಂಬ ನೀತಿ ನಿಜವಾಯಿತು. ಹೇ ಕೃಷ್ಣ, ಶ್ರೀಕೃಷ್ಣ ಮಂಗಳಂ ಕಾರುಣ್ಯ ಪೂಜಿತ ಲೋಕಾದಿ ಸೇವಿತ. ಮಂಗಳಂ ಕಾರುಣ್ಯ ಪೂಜಿತ ಲೋಕಾದಿ ಸೇವಿತ. ಶ್ರೀಕೃಷ್ಣ ಮಂಗಳಂ ಕಾರುಣ್ಯ ಪೂಜಿತ ಲೋಕಾದಿ ಸೇವಿತ. ಅಕ್ಷಯವನಿಟ್ಟು ಸಂರಕ್ಷಿಸಮ್ಮನು ಪಕ್ಷಿವಾಗ ನಾನೇ. ಸಂರಕ್ಷಿಸಮ್ಮನು ಪಕ್ಷಿವಾಗ ನಾನೇ. ಅಕ್ಷಯವನಿಟ್ಟು ಸಂರಕ್ಷಿಸಮ್ಮನು ಪಕ್ಷಿವಾಗ ನಾನೇ. ಸಂರಕ್ಷಿಸಮ್ಮನು ಸರಸ ಬಂಧುವೆ ಕಾರುಣ್ಯ ಸಿಂಧುವೆ ನೀರಜ ನೇತ್ರವೇ. ರಸ ಬಂಧುವೆ ಕಾರುಣ್ಯ ಸಿಂಧುವೆ ನೀರಜ ನೇತ್ರವೇ. ಸರಸ ಬಂಧುವೆ ಕಾರುಣ್ಯ ಸಿಂಧುವೆ ನೀರಜ ನೇತ್ರವೇ. ಧೀರಂಕಿತ ಧೀರವರ ನಾರಾಯಣನೇ. ಧೀರವರ ನಾರಾಯಣ. ಧೀರಂಕಿತ ಧೀರವರ ನಾರಾಯಣನೇ. ರಕ್ಷಿಸೈದಾಸರ ಭಿಕ್ಷೆಯು ಭುವಿಯಳು ಲಕ್ಷ್ಮೀಶ ಕರುಣಿಸೋ. ಭಿಕ್ಷೆಯು ಲಕ್ಷ್ಮೀಶ ಕರುಣಿಸೋ. ರಕ್ಷಿಸೈದಾಸರ ಭಿಕ್ಷೆಯು ಭುವಿಯಳು ಲಕ್ಷ್ಮೀಶ ಕರುಣಿಸೋ. ದಾಸರ ಭಿಕ್ಷೆಯು ಭುವಿಯಳು ಲಕ್ಷ್ಮೀಶ ಕರುಣಿಸೋ. ಲಕ್ಷ್ಮೀಶ ಕರುಣಿಸೋ. ಲಕ್ಷ್ಮೀಶ ಕರುಣಿಸೋ. ಜೈ ರಮಣ ಗೋವಿಂದ. ಆಂಜನೇಯ ವರದ ಗೋವಿಂದ. ಚೆನ್ನೇವರ ಪಾದಕ್ಕೆ ಗೋವಿಂದ. ಜಯ ನಮ ಪಾರ್ವತೀಪದೇ. ಹರ ಮಹಾದೇವ ಶಂಭೋ.
ಕೃಷ್ಣ ಕೃಪಾ ಪೋಷಿತ ನಾಟಕ ಮಂಡಳಿಕ್ಕೆ ಶ್ರೀ ಕೃಷ್ಣ ಕೃಪಾ ಪೋಷಿತ ನಾಟಕ ಮಂಡಳಿಕ್ಕೆ ಶ್ರೀ ಕೃಷ್ಣ ಕೃಪಾ ಪೋಷಿತ ನಾಟಕ ಮಂಡಳಿಕ್ಕೆ ಜೈ ಬಲೋ ಭರತ್ ಮಾತಾಕ್ಕೆ ಜೈ ಬಲೋ ಭರತ್ ಮಾತಾಕ್ಕೆ ಶಾಂತಿ ಏನೇ ಬರಲಿ ಜೈ ಬಲೋ ಭರತ್ ಮಾತಾಕ್ಕೆ